ಮಂಜುನಾಥವ್ರೆ ಸರ್ ಏನ್ ಮಾಡ್ತಾ ಇದ್ದೀರಿ ಈಗ ಇನ್ನೂ ಗರುಡ 5 ವರ್ಷ ಕಾಲಿಡ್ತಾ ಇದೆ ಸತತವಾಗಿ 5 ವರ್ಷ ಮುನ್ನುಗ್ತಾ ಈಗ 5 ವರ್ಷ ಕಾಲಿಡ್ತಾ ಇದೆ ಈಗ ಅಕ್ಟೋಬರ್ 1 ರಿಂದ ಗರುಡ ಎಲ್ಲರ ಮನೆಯಲ್ಲೂ ಹಾರಾಡ್ತಾ ಇದ್ದಾನೆ ಹೀಗಾಗಿ ನಾನು ಈ ಒಂದು ಎಡಿಟಿಂಗ್ ಮಾಡಿದ್ದೆ ಅದರ ಕ್ವಾಲಿಟಿ ಚೆಕ್ ಮಾಡ್ತಾ ಇದ್ದೆ ಓಕೆ ಅಂದ್ರೆ ಟಿವಿ ನಲ್ಲಿ ಕೂಡ ನೀವು ತೋರಿಸ್ತಾ ಇದ್ದೀರಿ ಈಗ ಹೌದು ಸರ್ ಹೌದು ವಿಶೇಷ ಹೌದು ಚಾನೆಲ್ ನಂಬರ್ ಚಾನೆಲ್ ನಂಬರ್ 102 C9 ನೆಟ್ವರ್ಕ್ ಅಂತ ಹೇಳ್ತಾ ಇದ್ದೀನಿ C9 ನೆಟ್ವರ್ಕ್ ಅದು ವೀಕ್ಷಕರ ಒತ್ತಾಯದ ಮೇರೆಗೆ ಸರ್ ಹಾಯ್ ಹಾಯ್ ಏನು ನಡೆಸಿದಿರ ಸ್ಕ್ರಿಪ್ಟ್ ಮಾಡ್ತಾ ಇದ್ದೀನಿ ಈಗ ನಿಮಗೆ ಗೊತ್ತಿದೆಯಲ್ಲ ನಮಗೆ ಈಗ C9 ನೆಟ್ವರ್ಕ್ ಥ್ರೂ ಅಂದರೆ 102ನೇ ಚಾನೆಲ್ನಲ್ಲಿ ಟಿವಿನಲ್ಲೇ ನಾವು ಬರ್ತಾ ಇದ್ದೀವಿ ಗರುಡ ಹೀಗಾಗಿ ಆ ಕಂಟೆಂಟ್ಸನ್ನು ಸ್ವಲ್ಪ ಡಿಫ್ರೆಂಟಾಗಿ ಹಾಗೆ ಕಂಟೆಂಟ್ಸನ್ನು ಪ್ರೋಗ್ರಾಮ್ಸನ್ನು ಡಿಫ್ರೆಂಟ್ ಮಾಡಲಿಕ್ಕೆ ಸ್ವಲ್ಪ ಡಿಫ್ರೆಂಟಾಗಿ ಸ್ಕ್ರಿಪ್ಟ್ ಮಾಡ್ತಾ ಇದ್ದೀವಿ ಒಟ್ಟಿನಲ್ಲಿ ವೀಕ್ಷಕರಿಗೆ ಮನೆಯಲ್ಲೂ ತಾವು ರಸದೌತಣ ನೀಡ್ತೀರಾ ಅಂತ ಹೇಳಿ ಖಂಡಿತ ಯಾಕಂದ್ರೆ ಈಗ ಮನೆಯಲ್ಲಿ ಕುತ್ಕೊಂಡು ನೋಡ್ತಾರೆ ಕೆಲವೊಬ್ಬರಿಗೆ ಮೊಬೈಲ್ನಲ್ಲಿ ನೋಡ್ತಾರೆ ಎರಡು ರೀತಿಯಿಂದ ನಾನು ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ರೀತಿಯಿಂದ ಯಾಕಂದ್ರೆ ಈಗ ಗರುಡ ಅಂದ ತಕ್ಷಣ ಒಂಥರ ಅವ್ರಿಗೆ ಅಭಿಮಾನ ಜಾಸ್ತಿ ಇದೆ ಕೇಳ್ತಾ ಇದ್ದಾರೆ ಸರ್ ಟಿವಿನಲ್ಲಿ ಮನೆಯಲ್ಲಿ ಕುತ್ಕೊಂಡು ನೋಡಂಗೆ ಮಾಡಿ ಕೆಲವೊಂದು ಪ್ರೋಗ್ರಾಮ್ ಮಾಡಿ ಈಗ ಹಾಡಿನ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮನೆಯಲ್ಲೇ ಕುತ್ಕೊಂಡು ನೋಡಂಗೆ ಮಾಡಿ ಕಾಂಪಿಟೇಷನ್ ಅಂತ ಹೇಳಿ ಹೀಗಾಗಿ 3 ಸ್ಲಾಟ್ ಕೊಡೋಣ ಅಂತ ಹೇಳಿ ಸ್ಕ್ರಿಪ್ಟ್ ಮಾಡ್ತಾ ಇದ್ದೀನಿ ಅಂದ್ರೆ ಇಷ್ಟು ದಿನ ಚಿಕ್ಕ ಪರದಲ್ಲಿ ಬರ್ತಿದ್ರು ಇನ್ಮೇಲಿಂದ ತಾವು ದೊಡ್ಡ ಪರದಲ್ಲಿ ಕಾಣಿಸ್ಕೊಳ್ತಿದ್ರು ಅಂತ ಹೇಳಬಹುದು ಖಂಡಿತ ಖಂಡಿತ ವಯೋವೃದ್ಧರಿಗೂ ಇದೊಂಥರ ಅನುಕೂಲ ಅಂತ ಹೇಳಿ ಹೌದು ಒಂಥರ ಡಿಫ್ರೆಂಟ್ ಪ್ರೋಗ್ರಾಮ್ಸ್ ಕೊಡೋಣ ಮನೆಯಲ್ಲೇ ಕುತ್ಕೊಂಡು ಯಾರು ಮೊಬೈಲ್ ಇರ್ತದೆ ಮನೆಯಲ್ಲೇ ನೋಡ್ತಾರೆ ಯಾರು ಮನೆಯಲ್ಲಿ ಕುತ್ಕೊಂಡು ಟಿವಿನಲ್ಲಿ ನೋಡೋರು ನೋಡ್ಬೋದು ಸರ್ ಏನು ವಿಶೇಷ ಇದು 5ನೇ ವರ್ಷಕ್ಕೆ ಬಂದಿದ್ದೀವಿ ಇವ್ರಿಗೆ ಮಂಜು ಈಗ 5ನೇ ವರ್ಷಕ್ಕೆ ಪಯಣ ಅಂತಂದ್ರೆ ಅಷ್ಟು ಸುಲಭ ಅಲ್ಲ ಇದು ನಿಮ್ಗೆ ಗೊತ್ತಿದೆ ಪ್ರತಿಯೊಂದು 5 ವರ್ಷದ ನಾವು ಕಂಟೆಂಟ್ಸ್ ಯಾವ ರೀತಿ ಮಾಡಿರ್ಬೋದು ಲೆಕ್ಕ ಹಾಕ್ರಿ ಈಗ ತಲೆ ಎಲ್ಲ ನಿಜವಾಗ್ಲೂ ಮೆದುಳು ಎಲ್ಲ ತೊಳ್ಕೊಂಡು ಫ್ರೆಶ್ ಆಗಿ ಅಕ್ಟೋಬರ್ನಿಂದ ನಾವು ಮತ್ತೆ ಶುರು ಮಾಡಬೇಕು 5 ವರ್ಷದ ಸಂತಸ ಎಲ್ಲ ನಿಮ್ಮ ಮುಖದಲ್ಲಿ ಕಾಣ್ತಾ ಇದೆ ಸರ್ ಈಗ ತಾವು ಇದನ್ನ ಹೇಗೆ ಈ ಸಂತೋಷವನ್ನು ತಾವು ಹೇಗೆ ಅನುಭವಿಸ್ತಾ ಇದ್ದೀರಾ ಈಗ ನಮ್ದೇ ಅಂದ್ರೆ ಪ್ರೇಕ್ಷಕರಿಗೆ ವೀಕ್ಷಕರಿಗೆ ಕೆಲವೊಂದ್ ಕಡೆ ನಾವು ಹೋದಾಗ ನೋಡ್ತೀವಿ ಎದುರು ಕಾಣೋರು ಪ್ರೇಕ್ಷಕರು ಕಾಣಲಾರ್ದವ್ರು ವೀಕ್ಷಕರು ಎರಡನ್ನ ಇಲ್ಲಿ ಬಟ್ಟೆ ಇಳಿಸಿ ನಾವು ವೀಕ್ಷ ತೋರಿಸ್ಬೇಕು ಅಂತ ಹೇಳಿ ಹಾಗೆ ಸ್ವಲ್ಪ ಟೆನ್ಷನ್ ಕೂಡ ಇರ್ತದೆ ಯಾಕಂದ್ರೆ ಮನೆಯಲ್ಲಿ ಕುತ್ಕೊಂಡು ನೋಡುವಾಗ ಇಲ್ಲಿ ಮೊಬೈಲ್ನಲ್ಲಿ ಒಬ್ಬರು ಬೇಕಂದಾಗ ಫಾರ್ವರ್ಡ್ ಹಿಂದೆಗಡೆ ಮಾಡ್ಕೊಂಡು ನೋಡ್ತಾರೆ ಅಲ್ಲಿ ನಾವು ಹಾಕಿದ್ದೇ ನೋಡಬೇಕು ಮತ್ತೆ ನೋಡಬೇಕು ಅಂತಂದ್ರೆ ಮತ್ತೆ ಕಾಯಬೇಕು ಎರಡು ಆಪ್ಷನ್ ನಾವು ಕೊಡ್ತಾ ಇದ್ದೀವಿ ಹೀಗಾಗಿ ಒಂದು ರೀತಿಯಿಂದ ಅನುಕೂಲ ಅಂತ ಹೇಳ್ಬೋದು ಈಗ ನಮ್ಮ ಗರುಡ ಟಿವಿ ವೀಕ್ಷಕರ ಹತ್ರ ತಾವೇನು ಮನವಿ ಮಾಡಿದ್ರೆ ಸೊ ಈಗ ಹೇಳೋದು ನಮಗೆ ನೀವು ಹರಿಸಿದ್ದೀರಿ ಹರಿಸಿದ್ದಕ್ಕೆ 5ನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡ್ತಾ ಇದ್ದೀವಿ ಹಾಗೆ ನಿಮ್ಮ ಮನೆ ಮಂದಿ ಎಲ್ಲ ಆರಾಮಾಗಿ ಕುತ್ಕೊಂಡು ಊಟ ಮಾಡ್ತಾ ನೋಡ್ತಾ ಹರಸ್ರಿ ಊಟ ಜಾಸ್ತಿ ಹೋಗುತ್ತೆ ನಮಸ್ಕಾರ ವೀಕ್ಷಕರೇ ಮಂಜು ಜೊತೆ ನಾನು ಪಕ್ಕದಲ್ಲೇ ಕುತ್ಕೊಂಡು ಒಂದು ಖುಷಿ ಸುದ್ದಿಯನ್ನ ಹಂಚಿಕೊಳ್ತೇನೆ ಮಂಜು ಏನು ಖುಷಿ ಸುದ್ದಿ ಖುಷಿ ಸುದ್ದಿ ಈಗ ಗರುಡನ ಪಯಣ 5ನೇ ವರ್ಷ ಆಗುತ್ತೆ ಹೀಗಾಗಿ 5 ವರ್ಷ ಸುದೀರ್ಘವಾಗಿ ಎಲ್ಲ ಒಂದು ವರದಿಗಳಾಗಿರ್ಬೋದು ಕಾರ್ಯಕ್ರಮಗಳಾಗಿರ್ಬೋದು ತುಂಬಾ ಅದ್ಭುತವಾಗಿರುವಂತಹ ಒಂದು ವೀಕ್ಷಕರಿಗೆ ಮನರಂಜನೆ ನೀಡ್ತಾ ಬಂದು ಈಗ 5ನೇ ವರ್ಷದ ಪಾದಾರ್ಪಣೆ ಅಂತ ಹೇಳ್ಬೋದು ಹಾಗೆ ಇನ್ನೊಂದು ಅದನ್ನ ನಾನು ಹೇಳೋದಕ್ಕಿಂತ ತಾವೇ ವೀಕ್ಷಕರಿಗೆ ಹೇಳಿದ್ರೆ ಈಗ ಒಂದು ವೀಕ್ಷಕರು ನೋಡ್ತಾ ಇದ್ದಲ್ಲ ಸ್ಕ್ರೀನ್ ಸ್ವಲ್ಪ ದೊಡ್ಡ ಮಾಡೋಣ ಖಂಡಿತ ಟಿವಿ ಬಂದ್ಬಿಡೋಣ ಟಿವಿ ಬಂದ್ಬಿಡ ಮೊಬೈಲ್ ಇಂದ ಟಿವಿ ಬಂದ್ಬಿಡೋಣ ಅಲ್ಲ ಏನು ಹೋಗ್ತಾರ ಹೇಳ್ಬೇಡಿ ವೀಕ್ಷಕರಿಗೆ ಅದೇನೊಂದು ಸ್ವಲ್ಪ ಬಿಡಿಸಿಬಿಡಿ ಹೋಗಿಟ್ಟು ಬಿಡಿಸ್ಲಿಕ್ಕೆ ಕುತ್ಕೊಂಡಿದ್ದೀವಿ ಈಗ ಕೇಳಿದ ಒಗಟ್ನಲ್ಲೇ ಒಗಟ್ನಲ್ಲಿ ಹೇಳಿದ್ರೆ ಚೆಂದ ಇದು ಈಗ ಮಂಜು ಅವ್ರು ಕೇಳ್ತಾ ಇದ್ದಾರೆ ಅಂದ್ರೆ ನೀವೇ ವೀಕ್ಷಕರಾಗಿ ಅವ್ರ ಮೂಲಕ ಕೇಳ್ತಾ ಇದ್ದೀರಿ ನಾವು
ಈ ಅಕ್ಟೋಬರ್ ನಿಂದ ಒಂದನೇ ತಾರೀಕಿನಿಂದ ನಿಮ್ಮ ಮನೆಗೆ ಬರ್ತಾ ಇದ್ದೀವಿ, ನಿಮ್ಮ ಮನಕ್ಕೆ ಬರ್ತಾ ಇದ್ದೀವಿ. ಅದು ನಿಮ್ಮ ಮನೆ ಟಿವಿನಲ್ಲೇ ಬರ್ತೀವಿ. ಸಿ9 ನೆಟ್ವರ್ಕ್, ಒಂದು ಸಿ9 ನೆಟ್ವರ್ಕ್ ಅಂತಿದೆ. ಸುಮಾರು 40-50 ಸಾವಿರ ಈಗ ಮನೆಗೆ ಕನೆಕ್ಷನ್ಸ್ ಇದೆ. ಇಲ್ಲಿ ಸೆಟ್ಟಾಪ್ ಬಾಕ್ಸ್ ತ್ರೂ ಬರ್ತದೆ. ಚಾನಲ್ ನಂಬರ್ 102. ಸೊ ನೀವು ಆಯ್ಕೆ ಮಾಡಿ ತಗೊಂಡಿದ್ದ ಚಾನಲ್ ನಂಬರ್ ಅದು. ಎರಡು ಇರ್ತದೆ, ಇಬ್ಬರು ಕೂತ್ಕೊಂಡಿದ್ದೀವಿ. ಸೊ ಈಗ ವೀಕ್ಷಕರಿಗೆ ಆಲ್ರೆಡಿ ನೀವು ಡಿಫ್ರೆಂಟ್ ಕೊಡ್ತಾ ಇದ್ದೀರಿ. ಈಗ ನಿಮ್ ಬಗ್ಗೆ ನಾನು ಹೇಳಬೇಕು ಅಂತಂದ್ರೆ, ಫಸ್ಟ್ ನೀವು ಲೋಗೋ ಇಟ್ಕೊಂಡು ಬಂದ್ರಿ, ಹಾಗೆ ಮಾತನಾಡ್ತಾ ಬಂದ್ರಿ. ನಂತರ ಎಡಿಟಿಂಗ್ ಬಂದ್ರಲ್ಲ, ಟ್ರಾನ್ಸ್ಫಾರ್ಮೇಶನ್ ಅಂದ್ರೆ 5 ವರ್ಷದಲ್ಲಿ ಈಗ ನೀವು ಬದಲಾಗ್ತಾ ಬದಲಾಗ್ತಾ ಎಡಿಟಿಂಗ್ ಕೂಡ ನೀವು ಮಾಸ್ಟರ್ ಮಾಡ್ಕೊಂಡ್ಬಿಟ್ಟಿದ್ರಿ, ಮಾಸ್ಟ್ರಿ ಮಾಡ್ಕೊಂಡ್ಬಿಟ್ಟಿದ್ರಿ ಅಂತ ಹೇಳ್ಬೋದು. ಇಲ್ಲ, ಇದಕ್ಕೆಲ್ಲ ಏನ್ ಕಾರಣ ಅಂತ ಹೇಳಿದ್ರೆ ವೀಕ್ಷಕರು ಅಂತ ಹೇಳ್ಬೋದು. ವೀಕ್ಷಕರಿಗೆ ಪ್ರತಿ ಸಾರಿ ನಾವು ಒಂದೇ ರೀತಿ ಮೀನ್ಸ್ ಹಾಕಾಗಲ್ಲ, ಅದರಲ್ಲಿ ಅವ್ರಿಗೆ ಚೇಂಜಸ್ ಕೊಡ್ಬೇಕಾಗುತ್ತೆ. ಒಂದಿನ ಸಿಹಿ, ಒಂದಿನ ಖಾರ, ಒಂದಿನ ಹುಳಿ, ಈ ತರದ ಒಂದೇನಾದ್ರು ಕೊಡ್ಬೇಕಾಗ್ತದೆ. ಅದು ಕೊಡ್ಬೇಕಂತ ಹೇಳಿದ್ರೆ ನಾವು ಸ್ವಲ್ಪ ಬದಲಾಗಲೇಬೇಕಾಗ್ತದೆ. ಈಗ ನಾವು ಹೋಗುವಾಗ ಎಲ್ಲೇ ಒಂದ್ ಕಡೆ ನಿಂತಾಗ ಅವ್ರು ಯಾಕೆ ನಿಂತಿರ್ಬೋದು ಹಂಗ ಕೆಳಸ್ ಮುಡಿಗೆ ಆಗಿದೆಯಲ್ಲ, ಅದು ಏನೋ ಒಂದು ಡಿಫ್ರೆಂಟ್ ಇರಬೇಕು. ಹೆಂಗಾಗಿದೆ ಅಂದ್ರೆ, ಈಗ ನಮ್ಮ ಸ್ವತಂತ್ರ ಹೋದಾಗ ಆಗ್ತದಲ್ಲ, ಒಂದೊಂದ್ಸತಿ ಇಲ್ಲೇ ನಿಂತಿದ್ರು ಸರ್, ಈಗ ಏನಾದ್ರು ಹಗರಣ ಇದೆಯಾ ಅಥವಾ ಇಲ್ಲಿ ಏನಾದ್ರು ಸಮಸ್ಯೆ ವಿಶೇಷ ಈ ರೀತಿ ಎಲ್ಲ ಪ್ರಶ್ನೆಗಳು ಸಾಕಷ್ಟು ಕೇಳ್ಬೋದು. ನಾವು ಹೊರಗಡೆ ಚಾ ಕುಡಿಯೋದು ತಪ್ಪದಲ್ಲ, ಹಿಂಗೆ ಅಂದ್ರೆ ಅಂದ್ರೆ ಚಹಾ ಕುಡಿಯೋದು ತಪ್ತಾ ಇದೆ ಅಂತ ಆ ರೀತಿ ಒಂದು ಇದು ಮಾಡ್ಬಿಡಿ. ಪಾಪ ಅದು ವೀಕ್ಷಕರ ಒಂದು ಅಭಿಮಾನ ಅಂತ ಹೇಳ್ಬೋದು, ಪ್ರೀತಿ ಅಂತ ಹೇಳ್ಬೋದು. ಖಂಡಿತ ಒಳ್ಳೆ ಮಾತು ಹೇಳಿದ್ರು. ಈಗ ಮಂಜುನಾಥ್ ಗುಡಿ, ಸರ್ನೇಮ್ ಗುಡಿ, ಕೃಷ್ಣಮೂರ್ತಿ ಕುಲಕರ್ಣಿ ಕುಲಕರ್ಣಿ, ನಮಗೆ ಗರುಡ, ಗರುಡದವರು, ಗರುಡ ಬಂತು ಅನ್ನೋ ಮಟ್ಟಿಗೆ ಹೇಳ್ತಾರೆ. ಇದು ಅಭಿಮಾನ ಅಂತ. ಅಭಿಮಾನ ಅಂದ್ರೆ ನೀವು ಹೇಳೋದು ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ, ತಂದೆ ತಾಯಿಗಳಿದ್ದಿರುವಂತಹ ಮನೆ ಹೆಸರೇ ಹೆಸರುಗಳು ಹೋಗ್ಬಿಟ್ಟಿದ್ದಾವೆ ಅಂತ ಹೇಳ್ಬೋದು. ನಿಜವಾಗ್ಲೂ ನಮ್ಮ ಮನಸ್ಸಿನ ಭಾವನೆಗಳು ಹಾರಾಡ್ತಾ ಇದ್ದಾವೆ. ಅದಕ್ಕೆ ಕಾರಣ ನೀವೇ, ಆ ಪ್ರೀತಿ ನೀವು ಆ ರೀತಿ ಕೊಟ್ಟಿದ್ದೀರ. ಇದು ಉತ್ಪ್ರೇಕ್ಷೆ ಅಲ್ಲ, ಇದು ವಾಸ್ತವ. ನಾನು ಮಂಜುನಾಥ್ ನಿಮ್ಮ ಮನೆಗೆ ಬರ್ತಾ ಇದ್ದೀವಿ. 1ನೇ ತಾರೀಕಿನಿಂದ ವಿವಿಧ ಪ್ರೋಗ್ರಾಮ್ ನಾವು ಕೂಡ ಈಗ ದೊಡ್ಡ ಸ್ಕ್ರೀನ್ ಅಲ್ಲಿ ರಿಯಾಲಿಟಿ ಶೋಗಳು ಕೂಡ ಮಾಡೋ ಒಂದು ನಮ್ಗೆ ಉತ್ಸಾಹ ಇದೆ. ಹಾಗೆ ಸ್ಟೇಜ್ ಶೋ ಮಾಡೋಣ ಅಂತ ಕೆಲವೊಂದು ಇನ್ನೂ ಡಿಫ್ರೆಂಟ್ ಆಗಿ ಈಗ 1ನೇ ತಾರೀಕಿನಿಂದ ನಾವು ಕಾಲು ಹಿಡಿತಾ ಇದ್ದೀವಿ ದೊಡ್ಡ ಪರ್ದೆನಲ್ಲಿ. ದೊಡ್ಡ ಪರ್ದೆನಲ್ಲಿ ದೊಡ್ಡತನ ನಾವು ತೋರಿಸ್ತೀವಿ, ಯಾಕಂದ್ರೆ ನಮ್ಮಲ್ಲಿ ಅಷ್ಟು ಉತ್ಸಾಹ ಇದೆ. ಈಗ ಇಷ್ಟು ದಿನ ಹೆಂಗಿತ್ತು ಅಂತ ಹೇಳಿದ್ರೆ, ಕೃಷ್ಣಮೂರ್ತಿ ಕುಲಕರ್ಣಿ ಅವರ ನಿರೂಪಣೆ ಒಂದು ಆಂಕರಿಂಗ್ ಮಾಡೋ ಸ್ಟೈಲ್ ಅನ್ನ ಎಲ್ಲರು ಮೊಬೈಲಲ್ಲಿ ಯೂಟ್ಯೂಬಲ್ಲಿ ನೋಡ್ತಾ ಇದ್ರು. ಈಗ ಒಂದು ಸಂತೋಷ ಏನ ಅಂತ ಹೇಳಿದ್ರೆ, ನಾವು ಮನೆಯಲ್ಲಿ ಟಿವಿಯಲ್ಲಿ ದೊಡ್ಡ ಪರದೆಯಲ್ಲಿ ನಾವು ಕೃಷ್ಣಮೂರ್ತಿ ಅವರ ನಿರೂಪಣೆಯನ್ನು ನೋಡ್ಬೋದು. ಯಾಕಂತ ಹೇಳಿದ್ರೆ ತಮ್ಮದೊಂದು ಈಗ ನ್ಯೂಸೇ ತಗೊಳ್ಳಿ, ಅದರಲ್ಲಿ ಒಂದು ನಿರೂಪಣೆ ಮಾಡುವಂಥ ಒಂದು ಶೈಲಿ ಇದೆಯಲ್ಲ, ಅದು ನಿಜಕ್ಕೂ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ಆಮೇಲೆ ಆ ರೀತಿಯಾದಂತಹ ಒಂದು ಸ್ಕ್ರಿಪ್ಟ್ ಆಗಲಿ, ಅದು ಸಾಮಾನ್ಯ ಅಲ್ಲ ಅದು ಕೆಲಸ. ಅದು ಹಾಡ್ತಾ ಹಾಡ್ತಾ ರಾಗಣ ಈಗ ಬರೀತಾ ಬರ್ತದೆ. ಯಾಕಂತ ಹೇಳಿದ್ರೆ ನೀವು ಅದನ್ನ ನೀವು ವಿವರಣೆ ನೀಡ್ತಿರ್ಬೇಕಾದ್ರೆ ಅದು ಕಣ್ಣು ಮುಂದೆನೆ ಆ ಒಂದು ಘಟನೆ ಕಟ್ಟದಾಗುತ್ತೆ. ಅಂತ ಒಂದು ಅದ್ಭುತವಾದಂತ ನಿಮ್ಮ ನಿರೂಪಣೆ ನೋಡುವಂತದ್ದು ವೀಕ್ಷಕರಿಗೆ ಅದನ್ನೇ ಹೇಳ್ತಾ ಇದಾರೆ. ನನಗೆ ಸುಮಾರು ಸರಿ ನಾನು ಕೆಲವೊಂದು ಕಡೆ ನನ್ನ ಕಾಲ್ಸ್ ಬಂದ್ವು, ಆಮೇಲೆ ನನ್ನ ಪರಿಚಯ ಇರುವಂತ ಸಂಬಂಧಿಕರು ಹೇಳಿದ್ರು, ಏನ್ರಿ ಹಿಂಗೆಲ್ಲ ನಿಮ್ದು ಈಗ ಟಿವಿಲಿ ಬರ್ತಾ ಇರುತ್ತೆ, ತುಂಬಾ ಒಳ್ಳೇದು, ನಾವು ಕೃಷ್ಣಮೂರ್ತಿ ಕುಲಕರ್ಣಿ ಅವರ ಕವನದ ಅಭಿಮಾನಿಗಳು ಹೌದು, ಹಾಗೆ ಅವರ ನಿರೂಪಣೆಯ ಅಭಿಮಾನಿಗಳು ಹೌದು, ಈಗ ಅವರನ್ನು ನಾವು ಟಿವಿಯಲ್ಲಿ ನೋಡುವಂತದ್ದು ಒಂದು ಭಾಗ್ಯ ನಮ್ಗೆ ಬರ್ತಾ ಇದೆಯಲ್ಲ, ನಿಜಕ್ಕೂ ತುಂಬಾ ಸಂತೋಷ ಆಗಿದೆ ಅಂತ ಹೇಳ್ತಾರೆ. ಒಂದು ಸುಳ್ಳು ಹೇಳ್ತಾ ಇದಾರೆ, ನಿರೂಪಣೆ ಅಭಿಮಾನಿ ಒಳ್ಳೆ ನಿರೂಪಕರು ಅವರು. ಈಗ ಎಡಿಟಿಂಗ್ ಮಾಡ್ತಾ ನಿರೂಪಣೆನೇ ಮರ್ತು ಬಿಟ್ಟೆ ಅಂತ ಕಾಣ್ತಾರೆ. ನಾವು ಹಂಗ ಮಾಡೋದಿಲ್ಲ, ನಿರೂಪಣೆಗೂ ಹೇಳ್ಕೊಂಬರ್ತೀವಿ, ಎಡಿಟಿಂಗು ಸ್ವಲ್ಪ ಭಾರ ಜಾಸ್ತಿ ಕೊಡೋಣಂತೆ. ಒಂದು ಸಣ್ಣ ಮೊಬೈಲ್ ಜೊತೆಗೆ ಒಂದು ದೊಡ್ಡ ಟಿವಿನೂ ತಲೆ ಮೇಲೆ ಇಟ್ಬಿಟ್ರೆ ಆಯ್ತು, ಒತ್ಕೊಳ್ತಿರಲ್ಲ. ಏನಿಲ್ಲ ವೀಕ್ಷಕರೇ, ಇವರು ಅಮರ ಶಿಲ್ಪಿ ಜಗಣಾಚಾರ್ಯ, ನಾವು ಕಲ್ಪಂಡೆ ಅಷ್ಟೇ. ಇಲ್ಲ ಖಂಡಿತ ಆ ವಿನಮ್ರತೆ ಇದೆ, ಕೆಪಾಸಿಟಿ ಇದೆ, ಇಲ್ಲಾದ್ರೂ ಸಾಧ್ಯ ಇಲ್ಲ. ನಾವು ಈಗ ಅಂದ್ರೆ ಸಡನ್ ಆಗಿ ನಾವು ಏನಾದ್ರೂ ಒಂದು ಸಬ್ಜೆಕ್ಟ್ ಕೊಟ್ರೆ ಅದನ್ನ ಹೇಳೋಷ್ಟು ಮಟ್ಟಿಗೆ ಬಂದಿದ್ದೀವಿ. ಕಾರಣ ನಮ್ಮಲ್ಲಿ ಇರೋ ಒಂದು ಅದು ಎಫರ್ಟ್ ಇದೆ. ಹಂಗೆ ಆಗ್ಲಿಲ್ಲ, ರಾತ್ರಿ ನಾವು ಎಷ್ಟು ಕಡೆ ಹೋಗ್ತೀವಿ ನಮ್ಗೆ ಗೊತ್ತಿಲ್ಲ. ಸತ್ಯ ಹೇಳಕ್ ಭಯ ಇಲ್ಲ, ಬಯಸ್ಕೊಂಡಿದ್ದು ಸಾಕಷ್ಟು ಇದೆ ಮನೆಯಲ್ಲಿ. ನೀವು ಅಲ್ಲೇ ಮಲ್ಕೊಂಬಿಡಿ ಅಂತ ಕೂಡ ಹೇಳಿದ್ದಾರೆ. ಯಾಕಂದ್ರೆ ಇಲ್ಲಿ ನಾವು ಡೆಡಿಕೇಶನ್ ಅಲ್ಲಿ ಇದೀವಿ. ಡೆಡಿಕೇಶನ್ ಇರೋದ್ರಿಂದಾನೆ ನಮ್ಮ ಚಾನಲ್ ಈ ರೇಂಜಿಗೆ ಬಂದಿದೆ. ಗರುಡ ಅಂದ್ರೆ ಮೇಲೆ ಹಾರಾಡುವ ಒಂದು ವಿಷ್ಣುವಿನ ವಾಹನ ಅಂತ ಹೇಳ್ಬೋದು. ಅದೊಂದು ಅದ್ಭುತ ಗರುಡ ನೋಟ ಅಂತ ಹೇಳ್ತಾರಲ್ಲ, ಅದ್ರ ವಿಜನ್ ಬೇರೆ ಇರ್ತದೆ.
ನೀವು ನಮ್ಮ ಈಗ ಯೂಟ್ಯೂಬ್ ಚಾನೆಲ್ ಅಲ್ಲಿ ಅಥವಾ ನಮ್ಮ ನಮ್ಮ ಎಲ್ಲ ಕಂಟೆಂಟ್ಸ್ ಅನ್ನು ನೀವು ನೋಡ್ತಾ ಹೋಗಿ, ಒಂದಕ್ಕೊಂದು ಸಂಬಂಧನೇ ಇಲ್ಲ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿತ್ತು, ವಿಭಿನ್ನತೆ. ಹೌದು, ಈ ಮುಚ್ಚಿ ಕೆಲವೊಂದು ಹಾಡು ಆಡಿಸ್ತಾ ಇದ್ವಿ, ಕೆಲವೊಂದು ನಾವು ಬದಲಾಗ್ತಾ ಆಗ್ತಾ ಆಗ್ತಾ ಎಲ್ಲೇ ಒಂದ್ ಕಡೆ ನಾವು 2021ಕ್ಕೆ ಬಾಳನೇ ಬದಲಾಗಿದ್ವಿ ಅಂತ ಹೇಳ್ಬೋದು. ಬದಲಾಗಿದ್ವಿ ಸರ್. ಆಮೇಲೆ ಇನ್ನೊಂದು ಯಾರು ತಿರ್ತದೆ ಹೇಳಿದ್ರೆ, ಈಗ ವೀಕ್ಷಕರಿಗೆ ನಾವು ಹೋದ ವಾರ ಹೋಳಿಗೆ ಊಟ ಆದ್ಮೇಲೆ ಮತ್ತೆ ಹೋಳಿಗೆ ಊಟ, ಪದೇ ಪದೇ ಹೋಳಿಗೆ ಊಟ ಆದ್ರೆ ವೀಕ್ಷಕರಿಗೆ ಅದು ಜೀರ್ಣ ಆಗಲ್ಲ. ಕೆಲವೊಂದ್ಸತಿ ರಂಜಕರನ್ನು ತಿನ್ಸ್ಬಿಟ್ಟಿದ್ದೀವಿ. ನೀವು ನಾವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀವಿ ವೀಕ್ಷಕರಿಗೆ ಏನ್ ಬೇಕು ಅಂತ. ಹಾಗೆ ಅವ್ರು ನಮ್ಮನ್ನು ಸಹ ಅಷ್ಟೇ ಅರ್ಥ ಮಾಡ್ಕೊಂಡಿದ್ದಾರೆ. ಇವತ್ತು ಕೃಷ್ಣಮೂರ್ತಿ ಕುಲಕರ್ಣಿ ಏನ್ ಹೇಳ್ತಾರಪ್ಪ ಬಿಲ್ಸ್? ಖಂಡಿತ ಖಂಡಿತ. ಆಮೇಲೆ ಯಾರು ಹೇಳ್ತಾ ಇದ್ರು 82 ವಾರ್ಡಿನ ಕಾರ್ಪೊರೇಟರ್ಗಳು ನೀವಿಬ್ರು ಅಂತಾನೆ ಹೇಳ್ತಾ ಇದ್ರು. ಅಂದ್ರೆ ಕೆಲವೊಂದು ಸಮಸ್ಯೆಗಳನ್ನ ಅಲ್ಲಿ ಸಾಲ್ವ್ ಮಾಡಿದೀವಿ, ಅಲ್ಲಿ ಹೋಗಿ ತೋರಿಸಿದೀವಿ. ಖಂಡಿತ ಅದೊಂದು ಖುಷಿ ಅನಿಸ್ತದೆ. ನಾವೆಲ್ಲ ಕಾರ್ಪೊರೇಟರ್ ಅನ್ನೋದು ಬೇರೆ, ಅಭಿಮಾನದಿಂದ ಆ ನುಡಿನ ನಾವು ಬ್ರೇಕ್ ಹಾಕಕ್ಕೆ ಸಮಸ್ಯೆಗಳು ಪರಿಹಾರಗಳು ಸಿಕ್ಕಿದವು ಸಿಕ್ಕಿದವು ಸಾಕಷ್ಟು ಸಿಕ್ಕಿದವು. ನಿಜವಾಗ್ಲು ಹೇಳ್ಬೇಕು ಅಂದ್ರೆ ಆ ಹೆಮ್ಮೆ ನಮಗಿದೆ, ಆ ಸೊಕ್ಕು ನಮಗಿದೆ. ಇದು ಹೆಮ್ಮೆಯ ಸೊಕ್ಕು ಅಂತ ಹೇಳ್ತೀನಿ, ಆ ಬೇರೆ ಸೊಕ್ಕು ಅಲ್ಲ ಇದು. ಯಾಕಂದ್ರೆ ನಾವು ಆ ರೀತಿ ವರ್ಕು ಮಾಡಿದ್ದೀವಿ. ಯಾರಾದ್ರೂ ಅಂತೂ ಇಲ್ಲದ್ರಲ್ಲಿ ಓಡಾಡ್ತಾರೆ. ಒಂದ್ಸತಿ ನೆನಪಿದೆಯಾ ಮಂಜೂರ ವಾಮಾಚಾರದ ಬಗ್ಗೆ ಮಾಡುವಾಗ, ಕೆಲವೊಂದು ಗೊಂಬೆಗಳನ್ನ ನಾವೆಲ್ಲ ಕೈಯಾಗಿ ಹಿಡಿದಾಗ ಎಲ್ಲ ದೇವರ ನಿಮಗೆ ಬಡ್ಕೊಂಡಿತ್ತು ಅನ್ನೋ ಮಟ್ಟಿಗೆ ಆಗಿದ್ರು ಜನ. ಇಲ್ಲ, ಅದೇ ಏನಂತ ಹೇಳಿದ್ರೆ ಜನರನ್ನು ನಾವು ಅವ್ರನ್ನ ಆ ಒಂದು ಭ್ರಮೆಯಲ್ಲಿದ್ರು, ಅದರಿಂದ ನಾವು ಅವ್ರನ್ನ ಹೊರಗಡೆ ತರಬೇಕಾಗಿತ್ತು. ಅವ್ರನ್ನ ಹೊರಗಡೆ ತರಬೇಕಂತ ಹೇಳಿದ್ರೆ ನಾವು ಕೆಲವೊಂದು ರಿಸ್ಕ್ಗಳನ್ನ ನಾವು ಸಬ್ಜೆಕ್ಟ್ ನ ಆಳವಾಗಿ ಒಳಗಡೆ ವಾಮಾಚಾರದ ಒಳಗಡೆ ನಾವು ಹೋಗ್ಬೇಕು. ನಾವೆಲ್ಲ ತಮಾಷೆ ಮಾತಾಡ್ತಾ ಇದ್ವಿ, ನಿಂಬೆ ಹಣ್ಣು ಸಿಕ್ಕರೆ ಪಾನ್ಕ ಮಾಡ್ಕೊಂಡು ಪುಡು ಸುಳ್ಳು ಅನ್ನೋ ರೀತಿ. ಯಾಕಂದ್ರೆ ನಾವು ಹುಲಿಕಣ್ಣು ನಟರಾಜ್ ಅವ್ರು ನೋಡಿದಾಗ ಎಲ್ಲ ಒಂದು ಅವರು ಆ ಪವಾಡನ್ನ ಬಯಲು ಮಾಡ್ತಾ ಇದ್ರು ನೋಡಿ ಏನು ಅಂತ ಹೇಳಿ. ಹಂಗೆ ನಾವು ಕೂಡ ಕೆಲವೊಂದನ್ನ ಬಯಲು ಮಾಡಿದೀವಿ. ಹಾಗೆ ನಿಮ್ಗೆ ಗೊತ್ತಿರಬೇಕು, ಪೊಲೀಸ್ ರೇಡ್ ಕೂಡ ಆಗು ಅಲ್ಲೆಲ್ಲ ಬಂದ ಅದು ಒಳ್ಳೆ ಒಳ್ಳೆ ಸ್ಥಳ ಇದೆ. ನಿಜವಾಗ್ಲೂ ಸ್ಥಳ ಸಿಗುತ್ತೆ. ಯಾಕಂದ್ರೆ ಶಾಲ್ಮಲ ರಿವರ್ ಏನಿದೆ ಅಲ್ಲ, ಉಗಮ ಸ್ಥಾನದ್ದು, ಅಲ್ಲಿ ದಂಡಿಗೆ ವಾಮಾಚಾರ ನಡೀತಾ ಇತ್ತು. ವಿದ್ಯಾಗಿರಿ ಪೊಲೀಸರು ಕೂಡ ಅದ್ಭುತವಾಗಿ ಸ್ಪಂದಿಸಿದ್ರು. ಅಲ್ಲಿ ಈಗ ರಾಮ ಹೋಗಿ ಬರ್ಬೋದು ನೀವು, ಪ್ರೇಕ್ಷಣೀಯ ಸ್ಥಳ ಹಾಗೆ ದೈವಿಕ ಸ್ಥಳ ಕೂಡ ಆಗಿದೆ. ಇವೆಲ್ಲ ಅಂದ್ರೆ ಇಂತಹ ಪ್ರೋಗ್ರಾಮ್ಸ್ ಅನ್ನ ಇನ್ನು ಸಾಕಷ್ಟು ಇದಾವೆ. ಈಗ ಟೆಸ್ಟ್ ಸಿಗ್ನಲ್ ಅಂತೂ ಇವತ್ತು ಆಯ್ತು, ಅದ್ಭುತವಾಗಿ ಬಂದಿದೆ, ನೀವು ನೋಡ್ಬೋದು ಕೂಡ. ಹಂಗೆ ನಮ್ಮ ಕಂಟೆಂಟ್ಸ್ ಅನ್ನೆಲ್ಲ ಸಕ್ಸಸ್ಫುಲ್ ಆಗಿ ಟೆಸ್ಟ್ ಸಿಗ್ನಲ್ ಆಗಿದೆ. ಸಂತೋಷ್ ಕೂಡ ಅವ್ರಿಗೆ ನಿಜವಾಗ್ಲೂ ಥ್ಯಾಂಕ್ಸ್ ಹೇಳ್ತೇನೆ, ಯಾಕಂದ್ರೆ ನಮ್ಗೆ ಆ ರೀತಿ ಸ್ಪಂದಿಸಿದ್ರು ಅವ್ರು ನಿಜವಾಗ್ಲೂ. ಸೊ ಈಗ 3 ಸ್ಲಾಟ್ನಲ್ಲಿ ನಾವು ಬರ್ತಾ ಇದೀವಿ, ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ. ಡಾಕ್ಟರ್ ಹೇಳ್ತಾರಲ್ಲ RX ಗುಳಿಗೆ ತಗೊಳ್ಳಿ, ಮುಂಜಾನೊಂದು ಮಧ್ಯಾಹ್ನ ರಾತ್ರಿ ಒಂದು ಟ್ಯಾಬ್ಲೆಟ್ಸ್ ಅನ್ನೋಲಿಕ್ಕೆ ನಾವು ವೀಕ್ಷಕರಿಗೆ ಟ್ಯಾಬ್ಲೆಟ್ಸ್ ಹಾಕ್ತೇವೆ. ಟ್ಯಾಬ್ಲೆಟ್ ಕೊಡೋಣಂತೆ, ಅದು ಅದು ಹೃದಯಕ್ಕೆ ನಾಟಿಯ ಆ ಟ್ಯಾಬ್ಲೆಟ್ ಅಂತ ಹೇಳ್ತಾನೆ. ಖುಷಿಯಾಗಿರಿ, ಹಾಗೆ ದೊಡ್ಡ ಪರದೆ ಮೇಲೆ ನಾವು ಬರ್ತೇವೆ, ನೀವು ದೊಡ್ಡ ಮನಸ್ಸಿನಿಂದ ನಾವು ಜಾಹೀರಾತುದಾರರಿಗೆ ಕೂಡ ಹೇಳ್ತೇವೆ, ನೀವು ಜಾಹೀರಾತು ನೀಡಿ. ಹಾಗೆ ನಿಮ್ಮ ಬಿಸ್ನೆಸ್ ಹಾಗೆ ಹೀಗೆ ನಿಮ್ಮ ಪರಿಚಯ ಕೂಡ ಉನ್ನತ ಉನ್ನತ ಹೋಗ್ಲಿ ಅಂತ ಹೇಳ್ತೇವೆ. ಯಾಕಂದ್ರೆ ಇಲ್ಲಿ ಬರೀ ಖಾಲಿ ಮಾತಿನಿಂದ ಹೊಟ್ಟೆ ತುಂಬೋದಿಲ್ಲ, ಜಾಹೀರಾತು ಇದ್ರೂ ಕೂಡ ನಾವು ನಿಮಗೋಸ್ಕರ ಬೇರೆ ಬೇರೆ ಕಂಟೆಂಟ್ಸ್ ನ ಕೊಡಕ್ ಆಗ್ತದೆ. ರಿಯಾಲಿಟಿ ಶೋ ಮಾಡ್ಬೇಕು ಅಂದ್ರೆ ಆ ಸ್ಟೇಜ್ಗೆ ಅವಕ್ಕೆಲ್ಲ ಖರ್ಚಾಗ್ತದಲ್ಲ, ಅದನ್ನ ಕೆರೆ ನೀರನ್ನ ಕೆರೆಗೆ ಚೆಲ್ಬಿಡ್ತೇವೆ. ಹೌದಲ್ಲ? ಖಂಡಿತ. ಈಗ ನಮ್ಗೆ ಈಗ ಕೋವಿಡ್ ಆಲ್ಮೋಸ್ಟ್ ಮುಗಿದು ಸ್ವಲ್ಪ ಫ್ರೀಡಮ್ ಆಯ್ತು ಅಂದ್ರೂ ಕೂಡ ಇದೆ ಕರೆಕ್ಟ್ ಟೈಮ್ ನಲ್ಲಿ ನಾವು ಪ್ರಾಯಶಃ ದೊಡ್ಡ ಸ್ಕ್ರೀನ್ ನಲ್ಲಿ ಬರ್ತಾ ಇದೆ. ಹೇಳ್ಬೋದು ಒದಗಿ ಬಂದಂತ ಖಂಡಿತ ಹೇಳ್ಬೋದು. ಏನು ಸುವರ್ಣ ಕೋಶ ಹೇಳ್ತಾರಲ್ಲ ಹಾಗೆ. ಸೊ ಇನ್ನೊಂದ್ಸತಿ ಈಗ ನಿಮ್ ಚಾನಲ್ ನಂಬರ್ ಹೇಳಿ ವೀಕ್ಷಕರೇ. ಈಗ C9 ಅಲ್ಲಿ ಗರುಡ ನಿಮ್ಮ ಮನೆಗೆ ಬರ್ತಾ ಇದ್ದಾರೆ. ಚಾನೆಲ್ ನಂಬರ್ 102, ಅದು 3 ಸ್ಲಾಟ್ ಅಲ್ಲಿ ಬರ್ತಾ ಇದೆ, ಬೆಳಿಗ್ಗೆ ಮಧ್ಯಾಹ್ನ ಹಾಗೂ ರಾತ್ರಿ. ತಾವು ಇಲ್ಲಿವರೆಗೂ ಯಾವ ರೀತಿಯಾಗಿ ನಮ್ಮನ್ನ ಹರಿಸಿ ಬೆಳೆಸಿದ್ರು, ಗರುಡನ ತಮ್ಮ ಒಂದು ಹೃದಯದಲ್ಲಿ ಆ ಗರುಡನಿ ಒಂದು ಮನೆ ಮಾಡಿಕೊಂಡಿದ್ರು, ಅದೇ ರೀತಿಯಾಗಿ ಇನ್ ಮುಂದು ತಾವು ಅದೇ ರೀತಿಯಾಗಿ ಹರಿಸಿ ಬೆಳೆಸಿ ಅಂತ ಹೇಳಿ ನಾನು ನಿಮ್ಮನ್ನು ಕೇಳ್ತೀನಿ. ನಮಸ್ಕಾರ.